ಭಲೆ, ಈ ಪಂಚೆನ ಎಷ್ಟು ಚೆನ್ನಾಗಿ ನೇಯ್ದಿದ್ದಾರೆ. ಶಿವಪ್ಪ, ಓ ಶಿವಪ್ಪ, ಶಿವ, ಇಲ್ ನೋಡು, ಈ ಕಡೆ ಬಾ, ಇಲ್ ಬಾ, ಕೂತ್ಕೋ, ಅಲ್ಲಿ ಕೂತ್ಕೋ, ಮೊದ್ಲು ಕೂತ್ಕೋ. ಶಿವಪ್ಪ, ರಾಯಪ್ಪ ಮಗನ್ ಮದ್ವೆಗೆ ಚೆನ್ನಾಗೇ ಖರ್ಚು ಮಾಡಿದಾನಲ್ವಾ? ಇಲ್ ನೋಡು, ಈ ಪಂಚೆನ ಹುಷಾರಾಗಿಟ್ಕೋ, ನಮ್ ಸಕ್ಕು ಮದ್ವೆಗೆ ಉಪಯೋಗಕ್ಕೆ ಬರುತ್ತೆ. ನಿಂಗೆ ಏನಾಗಿದಮ್ಮ? ಯಾವಾಗ್ಲೂ ಸಕ್ಕು ಮದುವೆ ಬಗ್ಗೆನೇ ಮಾತಾಡ್ತೀಯಲ್ಲ? ಹಾ, ಏನಂದ್ರೆ? ಯಾಕೋ ಕಿರ್ಚಾಡ್ತಿದ್ಯಾ? ಲೇ, ನಮ್ ಕಣ್ಣಿಗೆ ನಮ್ ಹುಡುಗಿ ಚಿಕ್ಕ ಮಗು ತರನೇ ಕಾಣಿಸ್ತಾಳೆ, ಆದ್ರೆ ಕಣ್ಮುಚ್ಚಿ ತೆಗಿಯೋಷ್ಟ್ರಲ್ಲಿ ಮದ್ವೆ ವಯಸ್ಸಿಗೆ ಬಂದಿರ್ತಾಳೆ. ಮರ್ಯಾದೆಯಿಂದ ಆಚೆ ಬಾ, ಯಜಮಾನ್ರು ಬಂದಿದ್ದಾರೆ. ಮದುವೆ ಖರ್ಚು ಪೂರ್ತಿ ನಂದೆ. ನೀವು ಉಟ್ಟು ಬಟ್ಟೆಯಲ್ಲಿ ನಿಮ್ ಮಗಳ ಸಕ್ಕುನ ಕಳಿಸಿದ್ರೆ ಸಾಕು. ಮದುವೆ ಮಾಡಿಸ್ಬೇಕಾ? ಏಯ್ ಶಿವಪ್ಪ, ಮರ್ಯಾದೆಯಿಂದ ಆಚೆ ಬಾ. ಅಯ್ಯೋ ದೇವ್ರೇ, ಜಮೀನ್ದಾರ್ ಬಂದಿದ್ದಾರೆ. ಅವ್ರು ನಮ್ಮನೆಗೇನಕ್ ಬಂದ್ರು? ಅಯ್ಯೋ, ಏನಂದ್ರೆ? ಅತ್ತೆ ಗೊತ್ತಾಗ್ಬಿಡುತ್ತೋ ಏನೋ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ಸಕ್ಕು, ಇಲ್ಲೇ ಇರು, ಕೂತ್ಕೋ. ಎಂತ ಪರಿಸ್ಥಿತಿಯಲ್ಲೂ ನೀ ಇಲ್ಲಿಂದ ಕದಲಬಾರದು. ಹೊರಗೆ ಬರೋ ಅವಶ್ಯಕತೆ ಇಲ್ಲ. ಯಜಮಾನ್ರೆ, ನಿಜವಾಗ್ಲೂ ನಾನು ತುಂಬಾ ಗಾಬರಿ ಆಗ್ಬಿಟ್ಟೆ. ನನ್ ಮಗ ಸೊಸೆ ಮನೆಗ್ ಬಂದ ತಕ್ಷಣ ಹೇಳಿದ್ರು, ನೀವ್ ತಿಂಡಿ ತೀರ್ಥ ಜೊತೆ ಊಟನೂ ಹಾಕಿದ್ರಂತಲ್ಲ, ಅವ್ರಿಗೆ ಸತ್ಕಾರ ಮಾಡಿದ್ರಿ ಅಂತಾನೂ ಹೇಳಿದ್ರು. ಅಯ್ಯಯ್ಯೋ, ಅಂದ್ರೆ ಅವರಿಬ್ರು ಈ ಮುದ್ಕಿಗೆ ಸುಳ್ಳು ಹೇಳಿದ್ದಾರೆ ಅನ್ಸತ್ತೆ. ಅಲ್ಲಿ ನಡೆದಿರೋದು ಈ ಮುದ್ಕಿಗೇನು ಗೊತ್ತಿಲ್ಲ. ಲೇ ದಾಮು, ನನಗ್ ಕೋಪ ಬಂದ್ರೆ ಏನಾಗುತ್ತೆ ಅಂತ ಇವ್ರಿಗೆ ಗೊತ್ತಾಗ್ಬೇಕು. ಅಪ್ಪ, ಹೇಳಿದ್ ಮಾತಾ ಕೇಳು. ನಾನ್ ಹೇಳ್ದಷ್ಟು ಮಾಡು. ಈಗ ನೀನ್ ಏನ್ ಹೇಳಿದ್ರು ನಾನು ಕೇಳೋದಿಲ್ಲ ಸಕ್ಕು. ಹೌದು ಸಕ್ಕು, ನಾನು ಅದೇ ಹೇಳ್ತಾ ಇರೋದು. ದಯವಿಟ್ಟು ನಿನ್ನಪ್ಪ ಹೇಳೋ ಮಾತನ್ ಕೇಳು. ನೀನೀಗ ಆಚೆ ಬರ್ಲೇಬಾರ್ದು. ಹಾಗಂತ ಕಿಟಕಿಯಿಂದ ಬಾಗ್ಲಿ ಸಂದೆಯಿಂದ ಕೂಡ ನೋಡೋ ಪ್ರಯತ್ನ ಮಾಡ್ಲೇಬಾರ್ದು. ವಿಶ್ವಾಂಬರ ಶಾಸ್ತ್ರಿ, ಶುಭಾಂಗರಾವ್, ಇವರಿಬ್ಬರೇ ಇದಕ್ಕೆ ಸಾಕ್ಷಿ. ಯಾವ ಶಿಕ್ಷೆ ಆದ್ರೂ ಯಾವ ನಿರ್ಣಯ ಆದ್ರೂ ಇವ್ರ ಸಮಕ್ಷಮದಲ್ಲೇ ನಡಿಬೇಕು. ದಾಮು, ಯಜಮಾನ್ರೆ, ಇನ್ಯಾಕ್ ತಡ, ಮಾತಾಡು. ಶಿವಪ್ಪ ನನ್ನ ಹತ್ರ ತಗೊಂಡಿರೋ ಸಾಲ ಎಷ್ಟು? ಅದಕ್ ಬಡ್ಡಿ ಎಷ್ಟಾಗಿದೆ? ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಗೊತ್ತು ತಾನೆ. ಶಿವಪ್ಪಂದು ಎಷ್ಟು ಬಾಕಿ ಇದೆ? ನೀವು ಶಿವಪ್ಪಂಗೆ ಲೆಕ್ಕವಿಲ್ಲದಷ್ಟು ದುಡ್ಡು ಕೊಟ್ಟಿದ್ದೀರಾ, ಹಿಂದೆ ಮುಂದೆ ನೋಡದೆ ಕೊಟ್ಟಿದ್ದೀರಾ. ನಿಮಗೆ ಅನುಕಂಪ ಜಾಸ್ತಿ. ಜಮೀನ್ದಾರರು ಬಹಳ ಒಳ್ಳೆಯವರು. ಇದುವರೆಗೂ ಅವರು ಯಾರನ್ನು ಜಾಸ್ತಿ ಬಡ್ಡಿ ಕೊಡಬೇಕು ಅಂತ ಪೀಡಿಸಿಲ್ಲ. ಅದಕ್ಕೆ ಗ್ರಾಮಸ್ಥರಲ್ಲ ಅವರನ್ನ ದಾನಶೂರಕರಣ ಅನ್ನೋದು. ಶಿವಪ್ಪ ಅಸಲು ಕೊಟ್ಟಿಲ್ಲ ಅಂದ್ರು ಬಡ್ಡಿ ಕೊಡ್ತಾನೆ ಬಂದಿದ್ದಾನೆ. ಅಯ್ಯೋ ಪಾಂಡುರಂಗ, ನಾನು ಸುಳ್ಳು ಹೇಳಿದ್ರೆ ನನ್ನ ಮರಕ್ ನೇತ್ ಹಾಕ್ಬಿಡು.